Hello and welcome to one more edition of Conversation with Doctors as part of World Health Day celebration organized by Kasturba Medical College, Manipal. I have with me right now Dr. Leslie Lewis. He is a head of Neonatology, professor of pediatrics, and he will be discussing about the preventive healthcare in the newborn and children. So, welcome to the show, Doctor. Yes. Preventive healthcare, adra mahatva yenu? Preventive healthcare is, if you look into the health, one of the important concept is the preventive healthcare. It is much easier than treatment. So, namge roga barlike tumba karana irtave. Adre roga tadegattudu pramukhyatya vahistade. ಅದು ಈ ನವಜಾತ ಶಿಶು ಅಂತ ಹೇಳುವಾಗ ನಾವು ಮೊದಲಿನ 28 ದಿವಸ ನವಜಾತ ಶಿಶು ಅಂತ ಹೇಳ್ತೇವೆ. ಆ ಮಕ್ಕಳಲ್ಲಿ ರೋಗ ಬರಲಿಕ್ಕೆ ಒಂದು ಸಾಮಾನ್ಯ ಕಾರಣ, ಒಂದು ಸಾಮಾನ್ಯ ರೋಗ ಅಂತ ಹೇಳಿದರೆ ಇನ್ಫೆಕ್ಷನ್, ನಂಜು ಅಥವಾ ಸೆಪ್ಸಿಸ್ ಅಂತ ಹೇಳ್ತೇವೆ. ಅದನ್ನು ತಡೆಗಟ್ಟೋದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ದೇಶದಲ್ಲಿ ನಾವು ಇನ್ಫೆಂಟ್ ಡೆತ್ ಅಂತ ಹೇಳ್ತೇವೆ. ನಮ್ಮ ದೇಶ ತುಂಬ ಅದರಲ್ಲಿ ಮೊದಲನ ಸ್ಥಾನದಲ್ಲಿದೆ. ಅದೇ ರೀತಿಯಲ್ಲಿ ನಾವು ನೋಡೋದಾದರೆ ಇನ್ಫೆಂಟ್ ಡೆತ್ತಲ್ಲಿ ಕೂಡ ನಮ್ಮ ದೇಶ ಮೊದಲನ ಸ್ಥಾನದಲ್ಲಿದ್ದೇವೆ. ನಮ್ಮ ನೇಬರ್ ಕಂಟ್ರೀಸ್ ಶ್ರೀಲಂಕಾ, ಅವರೆಲ್ಲ ಇನ್ಫೆಂಟ್ ಡೆತ್ ತುಂಬ ಕಡಿಮೆ ಇದೆ. ನಮ್ಮ ಇನ್ಫೆಂಟ್ ಡೆತ್ 43-45 ಪರ್ 1000 ಬರ್ಸ್ ಇದೆ, 1000 ಲೈವ್ ಬರ್ಸ್ ತುಂಬ ಜಾಸ್ತಿ. ಕೆಲವು ಸ್ಟೇಟ್ಸಲ್ಲಿ ಸಿಂಗಲ್ ಡಿಜಿಟ್, ಕೇರಳದಲ್ಲಿ ಗೋವಾದಲ್ಲಿ 8-10 ಇದ್ದಾವೆ. ಆದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಅಲ್ಲೆಲ್ಲ 35-50 ತನಕ ಇರ್ತವೆ. ಸೊ ಒಂದು ಕಾರಣ ಇನ್ಫೆಂಟ್ ಡೆತ್ ನಾವು ನಮ್ಮ ದೇಶದಲ್ಲಿ ಕಡಿಮೆ ಮಾಡಿಸ್ಬೇಕಂತ ಹೇಳಿದ್ರೆ ಆ ಮೊದಲಿನ 28 ದಿವಸದಲ್ಲಿ ನಾವು ಹುಟ್ಟಿದ ಮಕ್ಕಳ ಸ್ವಾಸ್ಥ್ಯ ಬಗ್ಗೆ ಗಮನ ವಹಿಸಬೇಕಾಗ್ತದೆ. ಅಂತ ಹೇಳಿದ್ರೆ ಅವರಲ್ಲಿ ಇನ್ಫೆಕ್ಷನ್ ನಾವು ಕಂಟ್ರೋಲ್ ಮಾಡಿಸಿದರೆ ನಮ್ಮ ಇನ್ಫೆಂಟ್ ಡೆತ್ತನ್ನು ನಾವು ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಮಾಡಿಸ್ಲಿಕ್ಕೆ ಆಗ್ತದೆ. ಅದಕ್ಕಾಗಿ ಈ ಪ್ರಿವೆಂಟಿವ್ ಕೇರ್ ಎಸ್ಪೆಷಲಿ ರಿಲೇಟೆಡ್ ಟು ಆ ನ್ಯೂನೆಟ್ಸ್ ಈಸ್ ವೆರಿ ಎಸೆನ್ಷಿಯಲ್. ಯಾಕಂತಂದರೆ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಿದರೆ ನ್ಯೂನೆಟಲ್ ಡೆತ್ತನ್ನು ಕಡಿಮೆ ಮಾಡಿಸ್ಬೋದು, ನ್ಯೂನೆಟಲ್ ಡೆತ್ತನ್ನು ಕಡಿಮೆ ಮಾಡಿಸಿದರೆ ಇನ್ಫೆಂಟ್ ಡೆತ್ತನ್ನು ಕಡಿಮೆ ಮಾಡಿಸ್ಬೋದು. ಇನ್ಫೆಂಟ್ ಡೆತ್ ಕಡಿಮೆ ಆದರೆ ಅದು ವಿಚ್ ಟೆಲ್ಸ್ ದ್ಯಾಟ್ ಅವರ್ ಕಂಟ್ರಿ ಇಸ್ ಇಂಪ್ರೂವಿಂಗ್. ಈ ನ್ಯೂನೋಟಾಲಜಿ ಅಂದರೆ ಏನು, ಮತ್ತು ಅದರಲ್ಲಿ ಈಗ ಪ್ರಿವೆಂಟಿವ್ ಹೆಲ್ತ್ ಕೇರ್ ಇನ್ ನ್ಯೂನೋಟಾಲಜಿ ಅದರ ಮೇಜರ್ ಸ್ಟೆಪ್ಸ್ಗಳ ಬಗ್ಗೆ ಹೇಳಿ? ನ್ಯೂನೆಟಾಲಜಿ ಅಂತ ಹೇಳಿದ್ರೆ ಹುಟ್ಟಿದ ನಂತರ ಮೊದಲಿನ 28 ದಿವಸ, ಅದು ನವಜಾತ ಶಿಶು ಸಮಯ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ನಮ್ಮ ಮನೆಯಲ್ಲಿ ನೋಡೋದಾದರೆ ಡೆಲಿವರಿ ಆದ ನಂತರ ತಾಯಂದರನ್ನು ಒಂದು 40 ದಿವಸ ತಾಯಿ ಮತ್ತು ಮಗುವನ್ನು ನಾವು ಸಪ್ರೇಟಾಗಿ ಇಡ್ತೇವೆ. ಯಾವ ಫಂಕ್ಷನಿಗೆ ಕಳಿಸೋದಿಲ್ಲ, ಎಲ್ಲಿಗೂ ಕಳಿಸೋದಿಲ್ಲ. ಯಾಕೆಂತ ಹೇಳಿದ್ರೆ ಅದು ಇಂಪಾರ್ಟೆಂಟ್. ಒಂದು ತಾಯಿ ಮಗು ಒಟ್ಟಿಗಿದ್ದರೆ ಅವರ ಮಗುವಿನ ಆರೈಕೆಯಲ್ಲಿ ತಾಯಿ ತುಂಬ ಪಾತ್ರ ವಹಿಸುತ್ತಾರೆ. ಅದೇ ರೀತಿ ಮಗು, ಆ ಸಣ್ಣ ಮಗು ನಾವು ಎಲ್ಲೋ ಕಳಿಸಿದ್ರೆ ಬೇರೆಯವ್ರ ಹತ್ರನೇ, ಆ ಮಗುವಿಗೆ ನಂಚಾಗುವ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಅದಕ್ಕಾಗಿ ಆ 40 ದಿವಸ ಹೇಗೆ ಎಷ್ಟೋ ವರ್ಷದಿಂದ ಬಂದಿದೆಯೋ ಅದೇ ರೀತಿ ನಾವು 28 ದಿವಸ ಅವಶ್ಯಕತೆ ಇದೆ ಆ ಮಕ್ಕಳಿಗೆ ಬೇಕಾದ ಇಂಪಾರ್ಟೆನ್ಸನ್ನು ಕೊಡಲಿಕ್ಕೆ. ಆ ಫಸ್ಟ್ 28 ದಿವಸನ ನಾವು ನಿಯೋನೆಟಾಲಜಿ ಅಂತ ಕರೀತೇವೆ. ಮತ್ತು ಮೇಜರ್ ಸ್ಟೆಪ್ಸ್ ಆ ವಿಭಾಗ ಅದರಲ್ಲಿ ನಾವು ಹುಟ್ಟಿದ ನಂತರ, ಈಗ ಎಲ್ಲ ಪಾಶ್ಚಾತ್ಯ ದೇಶದಲ್ಲಿ ನೋಡೋದಾದರೆ ಸಾಧಾರಣವಾಗಿ ಹುಟ್ಟುವ ಮಕ್ಕಳು 40 ವಾರ ಅಥವಾ 9 ತಿಂಗಳ ನಂತರ ಅಂತ ಹೇಳ್ತೇವೆ. ಆದರೆ ಈಗ 5.5 ತಿಂಗಳಿಗೆ ಹುಟ್ಟುತ್ತವೆ. ಅಂದರೆ 24 ವಾರದಿಂದ ನಾವು ಮಕ್ಕಳನ್ನು ಬದುಕಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಅಥವಾ ಕಡಿಮೆ ತೂಕ ಅಂತ ಹೇಳಿದ್ರೆ 500 ಗ್ರಾಮ್ಸಿಂದ ನಾವು ಮಕ್ಕಳನ್ನು ಬದುಕಿಸ್ಲಿಕ್ಕೆ ಪ್ರಯತ್ನ ಮಾಡಿಸ್ತೇವೆ. ಸೊ ಅದರಿಂದ 28 ಹುಟ್ಟಿದ ನಂತರದಿಂದ ಕೆಲವು ಮಕ್ಕಳು 28 ದಿವಸ ತನಕ ನಾವು ನವಜಾತ ಶಿಶು ವಿಭಾಗ ಅಂತ ಹೇಳ್ತೇವೆ. ಮೇಜರ್ ಸ್ಟೆಪ್ಸ್ ಇದರಲ್ಲಿ ಮಗುವಿನ ಆರೋಗ್ಯದಲ್ಲಿ ಮೊದಲಿಂದ ಬೇಕಾಗುವುದು ಮಗುವಿನ ಪೌಷ್ಟಿಕತೆ. ಮಗುವಿನ ಪೌಷ್ಟಿಕತೆ ಅಂತ ಹೇಳಿದ್ರೆ ಮಗುವಿನ ಫೀಡಿಂಗ್ ಬಗ್ಗೆ. ಫೀಡಿಂಗ್ ಇಂಪಾರ್ಟೆಂಟ್ ಇಸ್ ಬ್ರೆಸ್ಟ್ ಫೀಡಿಂಗ್. ಈಗ ನಾವು ನೋಡೋದಾದರೆ ಎಲ್ಲ ಆರ್ಟಿಫಿಷಿಯಲ್, ಒಂದು ಮಾತ್ರ ಪ್ಯೂರ್ ನ್ಯಾಚುರಲ್, ಅದು ಬ್ರೆಸ್ಟ್ ಮಿಲ್ಕ್. ಅದು ಬಿಟ್ಟರೆ ಯಾವುದು ಅದರಷ್ಟು ಪ್ಯೂರ್ ನ್ಯಾಚುರಲ್ ಯಾವುದಿಲ್ಲ. ಅದಕ್ಕಾಗಿ ಆ ಬ್ರೆಸ್ಟ್ ಫೀಡಿಂಗ್ ಫಸ್ಟ್ 6 ಮಂತ್ ತನಕ
ಮಗುವಿಗೆ ಸಿಗುವಂತೆ ಮಾಡಿಸೋದು ನಮ್ಮೆಲ್ಲರ ಕರ್ತವ್ಯ, ಅದು ನೆಸೆಸಿಟಿ ಇದೆ, ಅದು ಫಸ್ಟ್ ಮೇಜರ್ ಸ್ಟೆಪ್ಸ್. ಆದರೆ ಈಗ ಈ ಆಧುನಿಕ ವಿಭಾಗದಲ್ಲಿ ತುಂಬ ಜನ ತಾಯಂದರು ಬ್ರೆಸ್ಟ್ ಫೀಡಿಂಗ್ ಕೊಡಲಿಕ್ಕೆ ಕಡಿಮೆ ಮಾಡಿಸ್ತಾರೆ. ನಾವು ನೋಡುವ ದಿನದಲ್ಲೂ ನೋಡುವ ಒಂದು ತೊಂದರೆ ಅಂತ ಹೇಳಿದ್ರೆ, ಎಲ್ಲ ತಾಯಂದರು ಹೇಳಿದ್ರು ನಮಗೆ ಹಾಲಿಲ್ಲ, ಹಾಲು ಕಡಿಮೆ ಇದೆ, ಹಾಲು ಕೊಡಲಿಕ್ಕೆ ಆಗೋದಿಲ್ಲ ಅಂತ ತುಂಬ ಕಾರಣ ಕೊಟ್ಟು ಹಾಲು ಕೊಡದೇ ಇರ್ತಾರೆ. ಅದು ಉತ್ತಮ ಅಲ್ಲ. ಅದಕ್ಕಾಗಿ ಆ ಪ್ರಿವೆಂಟಿವ್ ಹೆಲ್ತ್ ಕೇರಲ್ಲಿ ಫಸ್ಟ್ ಸ್ಟೆಪ್ ಮಗುವಿಗೆ ಬ್ರೆಸ್ಟ್ ಫೀಡಿಂಗ್ ಸಿಗುವಂತೆ ಮಾಡಿಸೋದು. ಎರಡನೇದು ನಾನು ಆಲ್ರೆಡಿ ಹೇಳಿದ್ದೇನೆ, ಮಗುವಿಗೆ ಇನ್ಫೆಕ್ಷನ್ ಆಗದೆ ನೋಡಿಕೊಳ್ಳುವುದು. ಕೆಲವು ಇಂಪಾರ್ಟೆಂಟ್ ಸ್ಟೆಪ್ಸ್ ಅಂತ ಹೇಳಿದ್ರೆ, ಮಗು ತಾಯಿ ಒಟ್ಟಿಗೆ ಇರೋದು, ನಾವು ಕೈಯನ್ನು ತೊಳೆದು ಮಗುವನ್ನು ಎತ್ಕೊಂಡ್ರೆ ನಮ್ಮ ಕೈಯಿಂದ ಬರುವ ಆ ರೋಗ ಅಥವಾ ನಮ್ಮ ಕ್ರಿಮಿ, ನಮ್ಮ ಕೈಯಲ್ಲಿ ಸಾವಿರಾರು ಕ್ರಿಮಿಗಳಿರ್ತವೆ, ಅದರಿಂದ ಮಗುವಿಗೆ ಹೋಗುವುದನ್ನು ನಾವು ತಡೆಗಟ್ಬೋದು. ನವಜಾತ ಶಿಶುವಲ್ಲಿ ರೆಸಿಸ್ಟೆನ್ಸ್ ತುಂಬ ಕಡಿಮೆ ಇರ್ತದೆ, ಅಥವಾ ಇಮ್ಯುನಿಟಿ ಅಂತ ಹೇಳ್ತೇವೆ ತುಂಬ ಕಡಿಮೆ ಇರ್ತವೆ, ಇನ್ಫೆಕ್ಷನ್ಸಿಗೆ ಬೇಗ ಇದಾಗ್ತವೆ, ತೊಂದರೆ ಆಗ್ತವೆ, ಮತ್ತು ಮಕ್ಕಳು ತೀರಿ ಹೋಗ್ತವೆ. ಸೊ ಸೆಕೆಂಡ್ ಸ್ಟೆಪ್ ಪ್ರಿವೆಂಟ್ ಮಾಡಿಸೋದು ಇನ್ಫೆಕ್ಷನ್ನ. ಥರ್ಡ್ ಸ್ಟೆಪ್ಸ್ ಇಂಪಾರ್ಟೆಂಟ್ ಫಿರ್ ಪ್ರಿವೆಂಟಿವ್ ಹೆಲ್ತ್ ಕೇರಲ್ಲಿ ಫ್ಯಾಮಿಲಿ ಸಪೋರ್ಟ್ ಬೇಕಾಗೋದು. ಮಕ್ಕಳು ಸಿಕ್ಕಿದಾಗ ನಮ್ಮ ಎಲ್ಲರೂ ಸಪೋರ್ಟ್ ಇದ್ದರೆ ಫ್ಯಾಮಿಲಿಯಿಂದ ಎಲ್ಲ ರೀತಿಯಿಂದಲೂ ಕೂಡ, ಅದು ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು ಅಥವಾ ಇಮೋಷನಲ್ ಸಪೋರ್ಟ್ ಇರ್ಬೋದು, ಆವಾಗ ಅದು ಹೆಲ್ಪ್ ಆಗ್ತದೆ. ಈ ಮೂರು ದೃಷ್ಟಿಯಿಂದ ಆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಆ ಒಂದು ವಿಭಾಗದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ನವಜಾತ ಶಿಶುವಿಗೆ ತಾಯಿಯ ಆರೈಕೆ ಹೇಗೆ ಆಗಬೇಕು, ಮತ್ತು ತಾಯಿ ಹಾಲಿನ ಬಗ್ಗೆ ನೀವು ಮಾತಾಡಿದ್ರಿ, ಎಷ್ಟು ಪ್ರಮಾಣದ ಹಾಲು, ಎಷ್ಟು ತಿಂಗಳವರೆಗೆ ಅದು ಮುಂದುವರಿಬೇಕು? ತಾಯಿಯ ಆರೈಕೆ ಅಂತ ಹೇಳಿದ್ರೆ ನಾವು ಹೆಚ್ಚಿನವರು ನೋಡ್ಕೊಳ್ಳೋದು ಗರ್ಭಿಣಿ ಇರುವಾಗ ಮಾತ್ರ, ಅಥವಾ ಹುಟ್ಟಿದ ನಂತರ ಒಂದು ಡೆಲಿವರಿ ಆದ ನಂತರ ಒಂದು 6 ತಿಂಗಳು, ಅದು ಉತ್ತಮ ಅಲ್ಲ. ಈಗ ನಮ್ಮ ಭಾರತ ಸರ್ಕಾರದ ಹೊಸ ನಿಯಮದ ಪ್ರಕಾರ ಹುಟ್ಟಿದ ಎಲ್ಲ ಹೆಣ್ಣು ಮಕ್ಕಳಿಗೆ ನಾವು ಇಂಪಾರ್ಟೆನ್ಸನ್ನು ಕೊಡಬೇಕು, ಗಂಡು ಮಕ್ಕಳಿಗಿಂತಲೂ ಜಾಸ್ತಿ. ಅಂದರೆ ಅವರಿಗೆ ಬೇಕಾದಂತಹ ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ, ಉತ್ತಮ ಪೌಷ್ಟಿಕಾಂಶ, ಆ ಒಂದು ಹಂತದಿಂದ ಶುರು ಮಾಡಿಸಿದ್ರೆ ಆ ಹುಡುಗಿ ದೊಡ್ಡದಾಗಿ ಹೆಂಗಸಾಗಿ ಮದುವೆಯಾಗಿ ಗರ್ಭಿಣಿ ಆಗುವಾಗ ಆ ಬೇಕಾದಂಥ ಪೌಷ್ಟಿಕತೆ ಆ ತಾಯಲ್ಲಿ ಇರ್ತದೆ. ಅದಕ್ಕಾಗಿ ನಾವು ಗರ್ಭಿಣಿ ಇರುವಾಗ ಮಾತ್ರ ಅಲ್ಲ ಉತ್ತಮ ಆಹಾರ ಕೊಡೋದು, ಆ ಮಗುವಿಗೆ ಹೆಣ್ಣು ಮಗುವಿಗೆ ಸಣ್ಣದಿಂದಲೂ ಉತ್ತಮ ಆಹಾರ ಕೊಟ್ಟರೆ ಮಾತ್ರ ಆ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣ ಆಗ್ತದೆ. ಮಾತ್ರ ಅಲ್ಲ, ನಾವು ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಪ್ರಾಮುಖ್ಯತೆ ಕೊಟ್ಟ ರೀತಿಯಲ್ಲಿಯೂ ಆಗ್ತದೆ, ಅದು ಇಂಪಾರ್ಟೆಂಟ್. ಎರಡನೇದು ಆಹಾರದಲ್ಲಿ ಕೂಡ ಪ್ರೆಗ್ನೆನ್ಸಿಯಲ್ಲಿ ಮತ್ತು ಡೆಲಿವರಿಯನ್ನಾದ ನಂತರ ನಾವು ಸಾಮಾನ್ಯವಾಗಿ ನೋಡುವಂಥದ್ದು ಡೆಲಿವರಿ ಆದ ತಾಯಂದರಿಗೆ ಗಂಜಿ ಕೊಡುವುದು, ಬ್ರೆಡ್ ಕೊಡುವುದು, ಅದು ಸಾಕಾಗೋದಿಲ್ಲ, ಅದರಲ್ಲಿ ಪೌಷ್ಟಿಕಾಂಶ ಇಲ್ಲ. ನಾವು ಹೆಂಗಸರು ಎಷ್ಟು ತಿಂತಾರ ಅದರಲ್ಲಿ 1.5 ಪಟ್ಟುವಷ್ಟು ಜಾಸ್ತಿ ಗರ್ಭಿಣಿ ಇರುವಾಗ ಮತ್ತು ಮಗುವಿಗೆ ಹಾಲು ಉಣಿಸುವ ಆ ಸಮಯದಲ್ಲಿ ತಾಯಂದರಿಗೆ ಕೊಟ್ಟರೆ ಮಾತ್ರ ಆ ಪೌಷ್ಟಿಕತೆ ಇರ್ತದೆ. ಅದಕ್ಕಾಗಿ ಆವಾಗ ಕೂಡ ಅವಶ್ಯಕತೆ ಇದ್ದಾವೆ. ಎರಡನೇ ಕ್ವೆಶನ್ ಕೇಳಿದರೆ, ಮಗು ತಾಯಿ ಹಾಲನ್ನು ಎಷ್ಟು ಸಮಯ ತನಕ ಕೊಡಬೇಕಂತ ನಾನು ಆವಾಗಲೇ ಹೇಳಿದ್ದೇನೆ. ಈಗ ಪ್ಯೂರ್ ಆಗಿರುವಂಥದ್ದು ನಮ್ಮ ನೇಚರಲ್ಲಿ ಒಂದೇ ಮಾತ್ರ, ತಾಯಿ ಹಾಲು ಮಾತ್ರ. ಸದ್ಯಕ್ಕೆ ಅದು ಇಂಪ್ಯೂರ್ ಆಗಿಲ್ಲ, ಅಥವಾ ಅದರಲ್ಲಿ ಏನು ಹೇಳ್ತೇವೆ ಕೃತಕತೆ ಬಂದಿಲ್ಲ, ಬರುವ ಚಾನ್ಸಸ್ ಇದ್ದಾವೆ. ಇವಾಗಲೇ ತುಂಬ ಈ ಆರ್ಟಿಫಿಷಿಯಲ್ ಫುಡ್ ಕೊಡುವವರು ಹೇಳ್ತಾರೆ, ನಮ್ಮ ಫುಡ್ ಎಷ್ಟು ಉತ್ತಮ ಅಂತ ಹೇಳಿದ್ರೆ ತಾಯಿ ಹಾಲಿಗೆ ಈಕ್ವಲ್ ಅಂತ ಹೇಳ್ತಾರೆ, ಅದು ಸುಳ್ಳು. ಆಯಿತಾ, ಅದಕ್ಕಾಗಿ ಪ್ಯೂರ್ ಇರೋದು ತಾಯಿ ಹಾಲು ಮಾತ್ರ. ಮೊದಲಿನ 6 ತಿಂಗಳಲ್ಲಿ ನಾವು ಎದೆ ಹಾಲು ಮಾತ್ರ ಕೊಡಬೇಕಾಗ್ತದೆ, ಅದ ನಂತರ ನಾವು ದ್ರವ ರೂಪದ ಆಹಾರನ ಶುರು ಮಾಡಿಸ್ತೇವೆ, ಅದನ್ನು 2 ವರ್ಷ ತನಕ ತಾಯಿ ಹಾಲನ್ನು ಕಂಟಿನ್ಯೂ ಮಾಡಿಸ್ಕೊಂಡು ಅದ ನಂತರ ನಿಲ್ಲಿಸ್ಬೇಕಾಗ್ತದೆ. 2 ವರ್ಷ ನಂತರ ತಾಯಿ ಹಾಲನ್ನು ಕಂಟಿನ್ಯೂ ಮಾಡಿಸೋದು ಉತ್ತಮ ಅಲ್ಲ. ಈ ನವಜಾತ ಶಿಶುಗಳಿಗೆ ಯಾವ ರೀತಿಯ ಕಾಯಿಲೆಗಳು ಬರುವ ಸಾಧ್ಯತೆಗಳಿರುತ್ತೆ, ಅದರ ಪ್ರಿವೆನ್ಷನ್ ಹೇಗೆ? ಒಂದು ಪ್ರಾಮುಖ್ಯವಾದ ಕಾಯಿಲೆ ನಾನು ಆಲ್ರೆಡಿ ಹೈಲೈಟ್ ಮಾಡಿಸಿದ್ದೇನೆ, ಇನ್ಫೆಕ್ಷನ್ ಅಂತ ಅಥವಾ ಸೆಪ್ಸಿಸ್ ಅಂತ. ತುಂಬ ಕಾರಣಕ್ಕಾಗಿ ನವಜಾತ ಶಿಶುವಿಗೆ ಇನ್ಫೆಕ್ಷನ್ ಬರ್ತದೆ. ಇನ್ಫೆಕ್ಷನ್ ಅಂತ ಹೇಳಿದ್ರೆ ಸೆಪ್ಸಿಸ್ ಅಥವಾ ನಂಜು ಅಂತ ಹೇಳ್ತೇವೆ. ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಮಗು ಹುಟ್ಟಿದಾಗ ಮಗುವಲ್ಲಿ ಇಮ್ಯುನಿಟಿ ಇರೋದಿಲ್ಲ. ಮಗು ದೊಡ್ಡದಾಗ್ತಾ ಬರುವಾಗ ಮತ್ತು ಮಗುವಿಗೆ ಎದೆ ಹಾಲು ಸಿಕ್ಕಿದಾಗ ತಾಯಿಯ ಹಾಲಿಂದ ತುಂಬ ಇಮ್ಯುನಿಟಿ ಮಗುವಿಗೆ ಸಿಗ್ತದೆ. ಎಷ್ಟೋ ಮಕ್ಕಳಿಗೆ ನಾವು ದಾನದ ಹಾಲನ್ನು ಕೊಡ್ತೇವೆ ಅಥವಾ ಡಬ್ಬಿ ಹಾಲನ್ನು ಕೊಡ್ತೇವೆ, ಅದರಲ್ಲಿ ಮಕ್ಕಳು ಬೆಳೀತವೆ, ದಪ್ಪ ಆಗ್ತವೆ, ಆದರೆ ಬೇಕಾದಷ್ಟು ಇಮ್ಯುನಿಟಿ ಇರುವುದಿಲ್ಲ.
ಆ ಇಮ್ಯುನಿಟಿ ಕಡಿಮೆ ಆದಾಗ ಮಕ್ಕಳಲ್ಲಿ ಇನ್ಫೆಕ್ಷನ್ ಬರ್ತದೆ. ರೋಗ ನಿವಾರಣೆಗೆ ಹೊಂದಬೇಕಂತ ಹೇಳಿದ್ರೆ ಒಂದು ಪ್ರಾಮುಖ್ಯವಾದ ಇದಂತ ಹೇಳಿದ್ರೆ ಇನ್ಫೆಕ್ಷನನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ. ಇನ್ಫೆಕ್ಷನ್ ನಾವು ಹೇಳಿದ್ದೇವೆ, ನಾವು ಸ್ವಚ್ಛತೆ ಕಾಪಾಡಿದರೆ ನಮ್ಮ ಮತ್ತೊಂದು ಭಾರತ ಸರ್ಕಾರದ ನಿಯಮದ ಪ್ರಕಾರ ಸ್ವಚ್ಛತೆಯನ್ನು ನಾವು ಕಾಪಾಡಬೇಕು. ಮನೆಯಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡಿದರೆ ಮಾತ್ರ ನಮ್ಮ ವಾತಾವರಣದಲ್ಲಿ ಸ್ವಚ್ಛತೆಯನ್ನು ನಮ್ಮ ದೇಶದಲ್ಲಿ ಸ್ವಚ್ಛತೆಯನ್ನು ನಾವು ಕಾಪಾಡ್ಬೋದು. ಅದಕ್ಕಾಗಿ ಅದು ಮೊದಲು ನಮ್ಮ ಮನೆಯಿಂದ ಬರಬೇಕು, ನಮ್ಮ ಮಕ್ಕಳಿಂದ ಬರಬೇಕು. ಅದಕ್ಕಾಗಿ ಮಕ್ಕಳನ್ನು ನಾವು ಬಿಳಿ ವಸ್ತ್ರ ನಾವು ಹೇಳ್ತೇವೆ, ಆ ಸ್ವಚ್ಛತೆಯ ಒಂದು ಚಿಹ್ನೆ. ನಾವು ಮಕ್ಕಳನ್ನು ಬಿಳಿ ಬಟ್ಟೆಯಿಂದಲೇ ಕವರ್ ಮಾಡಿಸ್ಬೇಕಾಗ್ತದೆ. ಹುಟ್ಟಿದ ಮಕ್ಕಳನ್ನು ಎಷ್ಟೋ ತಾಯಂದರು ನಾವು ನೋಡಿದ ಪ್ರಕಾರ ಹಳೆ ಬಟ್ಟೆಯನ್ನು ಯೂಸ್ ಮಾಡ್ತಾರೆ. ಅದು ಉತ್ತಮ ಅಲ್ಲ, ಯಾಕಂದರೆ ಅದು ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಒಣಗಿಸಿದ್ರು ಕೂಡ ಅದರಲ್ಲಿ ರೋಗ ಬರುವ ಚಾನ್ಸಸ್ ಇರ್ತವೆ. ಮತ್ತು ಅದು ಕ್ಲೀನ್ ಇಲ್ಲದಾಗ ಅದು ಗಲೀಜಿದಾಗ, ಬಿಳಿ ಬಟ್ಟೆ ಗಲೀಜಾದಾಗ ನಿಮ್ಗೆ ಗೊತ್ತಾಗ್ತದೆ ಗಲೀಜಿದೆ ಅಂತ ಹೇಳಿದ್ರೆ, ಅದು ಅದು ಗಲೀಜಾದ್ರೆ ಗೊತ್ತಾಗೋದಿಲ್ಲ. ಅದೊಂದು ಶುಭ್ರತೆ, ಅದಕ್ಕಾಗಿ ಬಿಳಿ ಬಟ್ಟೆ. ನಾನು ಹೇಳಿದಾನೆ ಕೈ ತೊಳೆಯಬೇಕು, ನಾವು ಚೆನ್ನಾಗಿ ತೊಳೆದು ಕೈಯನ್ನು ಒಣಗಿಸಿ ಮಗುವನ್ನು ಆರೈಕೆ ಮಾಡಬೇಕು. ಎಷ್ಟು ಮಕ್ಕಳಲ್ಲಿ ಕಣ್ಣಿಂದ ಎಂತ ಹೇಳ್ತೇವೆ, ಕಣ್ಣ ರೆಪ್ಪೆ ಅಂಟುಕೊಳ್ಳೋದು ಅಥವಾ ಕಣ್ಣಿನಲ್ಲಿ ಸೋಂಕು ಇರ್ತದೆ, ಆ ಸೋಂಕು ಮಗುವಿನ ದೇಹಕ್ಕೆ ಹೋಗ್ತದೆ, ದೇಹಕ್ಕೆ ಹೋದಾಗ ನಂಜಾಗ್ತದೆ. ಹುಟ್ಟಿದ ಮಕ್ಕಳಲ್ಲಿ ಹೊಕ್ಕಳು ಬಳ್ಳಿ ಇರ್ತದೆ. ಮೊದಲಿನ ಕಾಲದಲ್ಲಿ ಹೊಕ್ಕಳು ಬಳ್ಳಿಗೆ ಸಗಣಿ ಎಲ್ಲ ಹಚ್ಚುತ್ತಿದ್ರು, ಆದರೆ ಅದರಿಂದ ಎಷ್ಟೋ ಮಕ್ಕಳು ತೀರಿ ಹೋಗಿದ್ದಾರೆ, ಯಾಕಂದರೆ ಅದರಿಂದ ನಂಜಾಗ್ತಿತ್ತು. ಈಗ ಯಾರೂ ಅದನ್ನು ಮಾಡಿಸೋದಿಲ್ಲ, ಅದರ ಆರೈಕೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಡ್ರೈ ಕೇರ್ ಅಂತ ಹೇಳ್ತೇವೆ, ಅಂದರೆ ಏನನ್ನು ಹಚ್ಚಬಾರ್ದು ಹೊಕ್ಕಳ ಬಳ್ಳಿಗೆ, ತಂತಾನೆ 3-7 ದಿವಸ ತನಕ ಅದು ಬಿದ್ದು ಹೋಗಬೇಕು. ಆವಾಗ ಆ ಮಗುವಿಗೆ ಅದರಿಂದ ಬರುವ ಇನ್ಫೆಕ್ಷನ್ಸ್ ನಾವು ಪ್ರಿವೆಂಟ್ ಮಾಡಬೇಕು. ಒಂದು ಇನ್ಫೆಕ್ಷನ್ ಪ್ರಿವೆಂಟ್ ಮಾಡಬೇಕು, ಎರಡನೇದು ನಾವು ನಮ್ಮ ದೇಶದಲ್ಲಿ ಪ್ರಿಮೆಚ್ಯೂರ್ ಬರ್ತನ್ನು ಪ್ರಿವೆಂಟ್ ಮಾಡಬೇಕು. ಪ್ರಿಮೆಚ್ಯೂರ್ ಬರ್ತನ್ನು ಪ್ರಿವೆಂಟ್ ಮಾಡೋದು ಅಂತ ಹೇಳಿದ್ರೆ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ, ಅವರ ಆರೈಕೆಯನ್ನು ಕಾಪಾಡಿದರೆ, ಅವರಿಗೆ ಬರುವಂಥ ಇನ್ಫೆಕ್ಷನ್ಸ್ ಕಂಟ್ರೋಲ್ ಮಾಡಿದರೆ, ಎಷ್ಟೋ ರೀತಿಯಲ್ಲಿ ಅಥವಾ ನಾವು ಬಾಲ್ಯ ವಿವಾಹವನ್ನು ಬೇಗ ಮದುವೆ ಮಾಡಿಸಿದರೆ, ಅಥವಾ ವಿವಾಹ ಆಗಿ ಮೊದಲಿನ 3-4 ವರ್ಷದಲ್ಲಿ 2 ಮಕ್ಕಳು ಹೆತ್ತುವುದನ್ನು ನಾವು ಕಡಿಮೆ ಮಾಡಿಸಿದ್ರೆ, ಆ ಪ್ರಿಮೆಚ್ಯೂರ್ ಬರ್ತನ ನಾವು ತುಂಬ ಕಡಿಮೆ ಮಾಡಿಸ್ಬೋದು. ಇದು ಮತ್ತೊಂದು ಪ್ರಿವೆಂಟಿವ್ ಕೇರ್ ಅಂತ ಹೇಳ್ತೇವೆ. ಈ ಎರಡನ್ನು ನಾವು ಮಾಡಿಸಿದರೆ, ನಮ್ಮ ಮೊದಲು ಹೇಳಿದ ಪ್ರಕಾರ ನಮ್ಮ ಇನ್ಫೆಂಟ್ ಡೆತ್ತನ್ನು ನಮ್ಮ ದೇಶದಲ್ಲಿ ತುಂಬ ಕಡಿಮೆ ಮಾಡಿಸ್ಬೇಕಾಗ್ತದೆ. ಮತ್ತು ನಾವು ಅಭಿವೃದ್ಧಿ ಹೊಂದಿದ ದೇಶಕ್ಕೆ ಬರ್ತೇವೆ. ಅಭಿವೃದ್ಧಿ ಹೊಂದಿದ ದೇಶ ಅಂತ ಹೇಳಿದ್ರೆ ನಮ್ಮ ಇನ್ಫೆಂಟ್ ಡೆತ್ ಕಡಿಮೆ ಬರಬೇಕು, 20-1 ಕಡಿಮೆ ಬರಬೇಕಂತ ನಮ್ಮ ಉದ್ದೇಶ. ಇವಾಗ ಆನ್ ಅನ್ ಆವರೇಜ್ ನವಜಾತ ಶಿಶುಗಳ ಆರೋಗ್ಯ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಯಾವ ಮಟ್ಟದಲ್ಲಿದೆ, ಹೇಗೆ? ತುಂಬ ಉತ್ತಮ ರೀತಿಯಲ್ಲಿದೆ. ಆದರೆ ನಮ್ಮ ಹತ್ತಿರದ ಸ್ಟೇಟ್ಸ್ ಅಂತ ಹೇಳಿದ್ರೆ ಕೇರಳ ಅಥವಾ ಗೋವಾ ಅಥವಾ ತಮಿಳ್ನಾಡು. ತಮಿಳ್ನಾಡಲ್ಲಿ ಹೋದ ಒಂದು 5-10 ವರ್ಷದಲ್ಲಿ ತುಂಬ ಚೇಂಜಸ್ ಮಾಡಿಸಿದ್ದಾರೆ. ತಾಯಿಯಂದರಿಗೆ ಮತ್ತು ಮಕ್ಕಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅವರದ್ದು ಕೂಡ ನವಜಾತ ಶಿಶು ಸಮಯದಲ್ಲಿ ಮರಣ ಹೊಂದಿದ ಸಮಯ ಇದು ತುಂಬ ಜಾಸ್ತಿ ಇದ್ದದನ್ನು ಈ 1-5-10 ವರ್ಷದಲ್ಲಿ ತುಂಬ ಕಡಿಮೆ ಮಾಡಿಸಿದ್ದಾರೆ, ತುಂಬ ಡೆವಲಪ್ ಮಾಡಿಸಿದ್ದಾರೆ. ನಾವು ಕೂಡ ನಮ್ಮ ಭಾರತ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಹೋದ 5-10 ವರ್ಷದಿಂದ ತುಂಬ ಆರೋಗ್ಯ ತುಂಬ ಪ್ರೋಗ್ರಾಮ್ಸನ್ನು ಹಮ್ಮಿಕೊಂಡಿದೆ ಮತ್ತು ಇದಕ್ಕೆ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಈಗ ನಮ್ಮ ಕರ್ನಾಟಕ ದೇಶದಲ್ಲಿ ಕೂಡ ಎಷ್ಟೋ PSCಯಲ್ಲಿ ಅಥವಾ ನಾವು ಡಿಸ್ಟ್ರಿಕ್ಟ್ ಸೆಂಟರ್ ಅಂತ ಹೇಳ್ತೇವೆ, ಅಲ್ಲಿ SCNU ಅಂದರೆ ಸ್ಪೆಷಲ್ ಕೇರ್ ನ್ಯೂನಿಟಲ್ ಯೂನಿಟ್ಸನ್ನು ಡೆವಲಪ್ ಮಾಡಿಸಿದ್ದೇವೆ. ಆ ಯೂನಿಟ್ಸಿಗೆ ಸ್ಪೆಷಲ್ ಟ್ರೈನರ್ ಸ್ಟಾಫನ್ನು ರಿಕ್ರೂಟ್ ಮಾಡಿಸಿದ್ದೇವೆ. ಕರ್ನಾಟಕ ಗೌರ್ಮೆಂಟ್ ಡಾಕ್ಟರ್ಸಿಗೆ ಒಂದು ಫೆಸಿಲಿಟಿ ಕೊಟ್ಟಿದ್ದೆ ಅಂತ ಹೇಳಿದ್ರೆ, ನೀವು ನಿಮ್ಮ ಸ್ಯಾಲ್ರಿಯನ್ನು ಕೇಳಿ ನಾವಷ್ಟು ಕೊಡ್ತೇವೆ, ಆದರೆ ನಾವು ಹೋಗುವ ಜಾಗಕ್ಕೆ ಹೋಗಲಿಕ್ಕೆ ನೀವು ರೆಡಿ ಇರಬೇಕಂತ ಅಂತಹ ಕೆಲವು ಸ್ಟೆಪ್ಸನ್ನು ಅನುಸರಿಸಿದೆ. ಇದೆಲ್ಲ ಉತ್ತಮ ಮಕ್ಕಳ ದೃಷ್ಟಿಯಿಂದ. ನಮ್ಮ ಕರ್ನಾಟಕ ಕೂಡ ತುಂಬ ಅಭಿವೃದ್ಧಿ ಹೊಂದುತ್ತಾ ಇದ್ದೇವೆ, ಆದರೆ ತಮಿಳ್ನಾಡುಗೆ ಕಂಪೇರ್ ಮಾಡಿದರೆ ನಾವು ಸ್ವಲ್ಪ ಹಿಂದಕ್ಕೆ ಅಂತಲೇ ಹೇಳ್ತೇವೆ. ಮತ್ತು ಈ ರೋಗ ತಡೆಯ ವಿಷಯಕ್ಕೆ ಬರೋದಾದರೆ, ವೈದ್ಯರಿಗೆ ಚಾಲೆಂಜ್ ಅಂತ ಹೇಳಿ ಅನಿಸ್ಬೋದಾದಂಥ ವಿಚಾರಗಳು ಯಾವುದಿದ್ದಾವೆ, ಹರ್ಡಲ್ಸ್ ಇನ್ ಇಂಪ್ಲಿಮೆಂಟಿಂಗ್ ದ ಪ್ರಿವೆಂಟಿಂಗ್ ಮೆಷರ್ಸ್? ತುಂಬ ಹರ್ಡಲ್ಸ್ ಇದ್ದಾವೆ. ಸ್ಟಾರ್ಟ್ ಮಾಡಿದಂಥ ಸಿಂಪಲ್ ವಿಧಾನದಿಂದ ಎಲ್ಲರೂ ಈ ನವಜಾತ ಶಿಶು ವಿಭಾಗ ಅಥವಾ ಮಕ್ಕಳ ವಿಭಾಗದಲ್ಲಿ ಕೆಲಸ ಮಾಡುವವರು ಒಂದೇ ದೃಷ್ಟಿ ಅಂತ ಹೇಳಿದ್ರೆ, ಹುಟ್ಟಿದ ನಂತರ ತಾಯಂದರು ತಮ್ಮ ಮಕ್ಕಳಿಗೆ ಎದೆ ಹಾಲನ್ನು ಕೊಡಿಸ್ಬೇಕಂತ ಎಷ್ಟೋ ಪ್ರಯತ್ನ ಮಾಡಿಸ್ತೇವೆ. ನಾವು ಎಷ್ಟೋ ನಾಲೆಜನ್ನು ಹರಡಿಸ್ತೇವೆ,
ಅಥವಾ ತಾಯಂದರಿಗೆ ನಾವು ಬೇಕಾದ ಸಪೋರ್ಟನ್ನು ಮಾಡಿಸ್ತೇವೆ. ಹೆರಿಗಿರುವ ಗರ್ಭಿಣಿಯ ಸಮಯದಿಂದ ಹೆರಿಗೆ ವಿಭಾಗ ಹೆರಿಗೆ ತನಕ ಆದರೂ ಕೂಡ ನಮಗೆ ಅದು 100 to 100 ತಾಯಿ ಹಾಲನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಅದು ಮೇಜರ್ ಹರ್ಡಲ್. ಅದು ವೈದ್ಯರು ಮಾತ್ರ ಮಾಡೋದು ಮಾತ್ರ ಅಲ್ಲ, ಅದಕ್ಕೆ ನಮ್ಮ ಸೊಸೈಟಿಯಿಂದ ಫ್ಯಾಮಿಲಿಯಿಂದ ಸಪೋರ್ಟ್ ಬೇಕಾಗ್ತದೆ. ಅದು ಮೊದಲಿನ ಹರ್ಡಲ್ಸ್ ಅಂತ ಹೇಳ್ತೇವೆ. ಎರಡನೇ ಹರ್ಡಲ್ಸ್ ಹೇಳಿದೆ ಸ್ವಚ್ಛತೆ ವಿಭಾಗದಲ್ಲಿ. ಸ್ವಚ್ಛತೆ ವಿಭಾಗದಲ್ಲಿ ನಾವು ನೋಡೋದಾದರೆ ನಮ್ಮಿಂದಲೂ ಕೂಡ ತುಂಬ ಸ್ವಚ್ಛತೆಯಲ್ಲಿ ನಾವು ಬೇಕಾದಷ್ಟು ಕೇರನ್ನು ನಾವು ಕೂಡ ವೈದ್ಯರು ಮಾಡ್ತಾ ಇಲ್ಲ. ಎಷ್ಟೋ ಮಕ್ಕಳನ್ನು ನಾವು ಆಸ್ಪತ್ರೆಯಲ್ಲಿ ಕೂಡ ಪರೀಕ್ಷೆ ಮಾಡುವಾಗ ನಾವು ಬೇಕಾದಂತಹ ಆ ಸ್ಟ್ರಿಕ್ಟ್ ಏಸೆಪ್ಸಸ್ ಅಂತ ಹೇಳ್ತೇವೆ, ಕೈಯನ್ನು ಕೈ ತೊಳೆದು ಮಗುವನ್ನು ಹ್ಯಾಂಡಲ್ ಮಾಡಿಸೋದನ್ನು ಮಾಡ್ತಾ ಇಲ್ಲ. ಒಂದು ಮಗುವನ್ನು ನೋಡಿ ಮತ್ತೊಂದು ಮಗುವನ್ನು ನೋಡುವಾಗ ನಾವು ಪುನಃ ನಮ್ಮ ಕೈಯನ್ನು ತೊಳೆದು ಕೈ ಒಣಗಿಸಿದ ನಂತರನೇ ಮಗು ಮಾಡಿಸ್ಬೇಕು. ಅದು ಮಾಡಿಸ್ತಾ ಇಲ್ಲ. ಅದು ಮತ್ತೊಂದು ಹರ್ಡಲ್ಸ್ ಅಂತ ಹೇಳ್ತೇವೆ. ಮೂರನೇ ಹರ್ಡಲ್ಸ್, ಮಗುಗೆ ರೋಗಕ್ಕೆ ತುತ್ತಾದಾಗ ಸ್ಪೆಷಲಿ ನಾವು ಆ್ಯಂಟಿಬಯೋಟಿಕ್ಸನ್ನು ಪ್ರಿಸ್ಕ್ರೈಬ್ ಮಾಡ್ತಿದ್ದೇವೆ. ಅದು ಕೂಡ ಒಂದು ರೀತಿಯಲ್ಲಿ ನಾವು ತುಂಬ ಯೂಸ್ ಮಾಡ್ತಿದ್ದೇವೆ. ನಾವು ನಮ್ಮ ಮಕ್ಕಳಿಗೆ ಆದಷ್ಟು ಕಡಿಮೆ ಮಟ್ಟಿಗೆ ಆ್ಯಂಟಿಬಯೋಟಿಕ್ಸನ್ನು ಯೂಸ್ ಮಾಡಬೇಕು ಅಥವಾ ಆ್ಯಂಟಿಬಯೋಟಿಕ್ಸನ್ನು ಯೂಸ್ ಮಾಡದ್ದೇ ಇರಬೇಕಾಗ್ತದೆ. ನಾವು ಎಷ್ಟು ಕೆಳ ಹಂತದಲ್ಲಿ ಯೂಸ್ ಮಾಡ್ತೇವೋ ಅಷ್ಟು ಉತ್ತಮ. ಯಾಕೆಂದರೆ ಆ ಮಗುವಿಗೆ ಒಂದ್ಸರಿ ರೆಸಿಸ್ಟೆನ್ಸ್ ಬಂದರೆ ಆ ಮಕ್ಕಳಿಗೆ ಮುಂದಕ್ಕೆ ಯೂಸ್ ಮಾಡುವ ಆ್ಯಂಟಿಬಯೋಟಿಕ್ಸ್ ಹೆಲ್ಪ್ ಆಗ್ತಿಲ್ಲ. ಈ ಮೂರು ಮೇಜರ್ ಹರ್ಡಲ್ಸ್ ಅಂತ ನಾವು ಹೇಳ್ತೇವೆ. ಓಕೆ, ಈ ಹರ್ಡಲ್ಸ್ನ ಮುಂದೆ ಹೋಗಲಿಕ್ಕೆ ಅಥವಾ ಅದನ್ನು ಮೀರಿ ಅದಕ್ಕೆ ಯಾವ ರೀತಿಯ ಸಪೋರ್ಟಿವ್ ಸಿಸ್ಟಮ್ಸ್ ನಮಗೆ ಬೇಕು? ಎಲ್ಲರೂ ಒಂದೇ ರೀತಿಯಲ್ಲಿ ಕೆಲಸ ಮಾಡಿದರೆ ಇದ್ದರೂ ಮಾತ್ರ ಅಲ್ಲ, ಎಲ್ಲ ಸಮಾಜದಿಂದ ಫ್ಯಾಮಿಲಿಯಿಂದ ಮತ್ತು ಎಲ್ಲರಿಂದಲೂ ಸಪೋರ್ಟ್ ಸಿಕ್ಕಿದರೆ ನಾವು ಈ ಮೂರು ಹರ್ಡಲ್ಸನ್ನು, ಒಂದು ಶುಭ್ರತೆ ಸ್ವಚ್ಛತೆ ಅಂತ ಹೇಳ್ತೇವೆ, ಎರಡನೇದು ಪೌಷ್ಟಿಕತೆ ಮಗುವಿಗೆ ಬೇಕಾದಂಥ ಆಹಾರ ಎದೆ ಹಾಲು, ಮೂರನೇದು ನಾವು ಹೇಳೋದು ಮಕ್ಕಳಿಗೆ ರೋಗ ರುಜಾನಕ್ಕೆ ತುತ್ತಾದಾಗ ಇನ್ಫೆಕ್ಷನಿಗೆ ತುತ್ತಾದಾಗ ಯೂಸ್ ಮಾಡುವ ಆ್ಯಂಟಿಬಯೋಟಿಕ್ಸ್ ನಾವು ಕಡಿಮೆ ಮಾಡಿಸೋದು. ಅದು ಆ ನಮ್ಮ ಒಂದು ಯೋಚನೆಯಲ್ಲಿ ವ್ಯತ್ಯಾಸ ಮಾಡಿಸ್ಬೇಕು. ಅದಕ್ಕೆ ಬೇಕಾದಂಥ ಸಪೋರ್ಟ್ ನಮ್ಮ ಸಮಾಜದಿಂದ ಸಿಕ್ಕಿದರೆ, ಫ್ಯಾಮಿಲಿಯಿಂದ ಸಿಕ್ಕಿದರೆ, ಒಂದು ಉದಾಹರಣೆ ಕೊಡೋದಾದರೆ ಮಗು ಚೆನ್ನಾಗಿ ಆಗ್ತಿದ್ದಾಗ ಈಗ ಮಗು ಜ್ವರ ಬರ್ತದೆ, ನಾವು ಮೆಡಿಸಿನ್ ಕೊಡ್ತೇವೆ, 2 ದಿವಸ ಪುನಃ ಬರ್ತಾರೆ ತಾಯಂದರು ಮೆಡಿಸಿನ್ ಹೆಲ್ಪ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ನಾವು ಅದೇ ಮೆಡಿಸಿನ್ ಕಂಟಿನ್ಯೂ ಮಾಡಿಸಿ ಅಂತ ಹೇಳ್ತೇವೆ ಕೆಲ ಸರ್ತಿ. ಆದರೆ ಅವರಿಗೆ ಅದು ಹೆಲ್ಪ್ ಆಗೋದಿಲ್ಲ, ಅವರು ಬೇರೆ ಡಾಕ್ಟರ್ ಹತ್ರ ಹೋಗ್ತಾರೆ, ಅವರು ಮತ್ತೊಂದು ಮೆಡಿಸಿನ್ಸ್ ಕೊಡ್ತಾರೆ. ಆ ತಾಯಂದಿರು ಅಥವಾ ನಾವು ಅದಕ್ಕೆ ನಮಗೆ ಬೇಕು ಸಪೋರ್ಟ್ ಆ ಸಮಾಜ ವರ್ಗದಿಂದ, ತಾಯಂದಿರಿಂದ, ಫ್ಯಾಮಿಲಿಯಿಂದ ಬೇಕಾಗ್ತದೆ. ಆ ಫ್ಯಾಮಿಲಿ ಕೂಡ ಆ ವೈದ್ಯರ ಮೇಲೆ ಎಂತ ಹೇಳ್ತೇವೆ ಟ್ರಸ್ಟ್ ಮೇಡಿದ ಟ್ರಸ್ಟ್ ಇಟ್ಟರೆ ಡೆಫಿನೆಟ್ಲಿ ನಾವು ಅನ್ನೆಸೆಸರಿ ಆ್ಯಂಟಿಬಯೋಟಿಕ್ಸನ್ನು ಮೆಡಿಸಿನ್ಸನ್ನು ಕಡಿಮೆ ಮಾಡಿಸ್ಬೋದು ಅಂತ ಹೇಳ್ತೇವೆ. ಇದು ಹರ್ಡಲ್ಸನ್ನು ನಾವು ಮೀರ್ಬೋದು ಅಂತ ಹೇಳ್ತೇವೆ. ಓಕೆ, ಮಣಿಪಾಲದಂಥ ಊರಿನಲ್ಲಿ ನಿಮಗೆ ಆನ್ ಡೈಲಿ ಬೇಸಿಸ್ ಎಷ್ಟು ರೋಗಕ್ಕೆ ತುತ್ತಾದ ಮಕ್ಕಳು? ನಾವು ನಮ್ಮ ನವಜಾತ ಶಿಶು ವಿಭಾಗದಲ್ಲಿ ಸಾಧಾರಣವಾಗಿ 100 to 110 ಮಕ್ಕಳು ನಾವು ನೋಡ್ತಿದ್ದೇವೆ. ಅದರಲ್ಲಿ ಒಂದು 50 to 60 ಮಕ್ಕಳು ಡೆಲಿವರಿ ಆದ ನಂತರ ತಾಯಿ ಹತ್ರ ಇರುವಂಥ ಮಕ್ಕಳು, ಚೆನ್ನಾಗಿರ್ತವೆ, ಅವರಿಗೆ ಪ್ರಾಬ್ಲಮ್ಸ್ ಇರೋದಿಲ್ಲ. ಅಲ್ಲಿ ನಾವು ಪ್ರಿವೆಂಟಿವ್ ಕೇರ್, ಮನೆಗೆ ಹೋದಾಗ ಯಾವ ರೀತಿ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು, ಯಾವ ರೀತಿ ಎದೆ ಹಾಲನ್ನು ಕೊಡಬೇಕು, ಮಗುವಿಗೆ ರೋಗಕ್ಕೆ ತುತ್ತಾಗದೆ ನಾವು ಯಾವ ರೀತಿಯಲ್ಲಿ ಮಗುವಿನ ಆರೈಕೆ ಮಾಡಬೇಕು ಅಂತಹ ಒಂದು ಪ್ರಿವೆಂಟಿವ್ ಕೇರ್ ಬಗ್ಗೆ ಹೇಳ್ತೇವೆ. ICU ಇದೆ ನಮ್ಮದು, ನಿಯೋನಟಲ್ ಇಂಟೆನ್ಸಿವ್ ಕೇರ್ ಯೂನಿಟ್ ಅಥವಾ ನಿಯೋನಟಲ್ ತೀವ್ರ ನಿಗಾ ವಿಭಾಗ ಅಂತ ಹೇಳ್ತೇವೆ. ಅಲ್ಲಿ ಅಡ್ಮಿಟ್ ಆದ ಮಕ್ಕಳಿಗೆ ಸಾಧಾರಣವಾಗಿ ಹಾಸ್ಪಿಟಲ್ ಎಕ್ವೈರ್ಡ್ ಇನ್ಫೆಕ್ಷನ್ ಅಂತ ಹೇಳ್ತೇವೆ. ಅದು ಸಾಮಾನ್ಯವಾಗಿ ಒಂದು ಮಗು ಇನ್ಫೆಕ್ಟ್ ಆದಾಗ ಒಂದು ಅಲ್ಲಿ ನೋಡಿಕೊಳ್ಳುವಂಥ ವೈದ್ಯರಿಂದ, ದಾದಿಯರಿಂದ ಆ ಇನ್ಫೆಕ್ಷನ್ ಬೇರೆ ಮಕ್ಕಳಿಗೆ ಹರಡುವಂಥದ್ದು, ಅದೊಂದು ಮೇಜರ್ ಪ್ರಾಬ್ಲಮ್ಸು ಕೂಡ. ಅದನ್ನು ನಾವು ಆದಷ್ಟು ಮಟ್ಟಿಗೆ ಪ್ರಿವೆಂಟ್ ಮಾಡಲಿಕ್ಕೆ ನೋಡ್ತಾ ಇದ್ದೇವೆ. ಅದು ಕೂಡ ನಾವು ನಮ್ಮ ಪ್ರತಿ ICUಯಲ್ಲಿ, ನಮ್ಮ ICUಯಲ್ಲಿ ನವಜಾತ ಶಿಶು ವಿಭಾಗದಲ್ಲಿ ನಾವು ಒಂದ್ಸರಿ ನೋಡಿದಾಗ 1 to 3 ಮಕ್ಕಳು ಆ ಇನ್ಫೆಕ್ಷನಿಂದ ಅಥವಾ ಸೆಪ್ಸಿಸಿಂದ ಬಳಲುವುದನ್ನು ನೋಡ್ತೇವೆ. ಬೇರೆ ಕಡೆಯಿಂದ ರೆಫರ್ ಆದ ಮಕ್ಕಳು ಕೂಡ ಆ ಇನ್ಫೆಕ್ಷನಿಂದ ಬರ್ತಿದ್ದೇವೆ. ಮತ್ತು ಆ ಇನ್ಫೆಕ್ಷನ್ ನಾವು ಹ್ಯಾಂಡಲ್ ಮಾಡುವಾಗ ನಮ್ಮ ಕೈಗೆ ಆ ಕ್ರಿಮಿಗಳು ಬರ್ತವೆ. ನಾವು ನಮ್ಮ ಕೈಯ ಶುಭ್ರತೆಯನ್ನು ಕಾಪಾಡಿದಾಗ ನಮ್ಮ ಕೈಯಿಂದ ಬೇರೆ ಮಕ್ಕಳಿಗೆ ಅದು ಹೋಗ್ತವೆ. ಸೊ ನಾವು ದಿವಸಕ್ಕೆ 100 to 120 ನಾವು ಮಕ್ಕಳು ನೋಡ್ತೇವೆ. 60 to 70 ಮಕ್ಕಳಿಗೆ ನಾವು ಜಾಸ್ತಿ ಪ್ರಿವೆಂಟಿವ್ ಕೇರ್, ಒಂದು 30 to 40 ಮಕ್ಕಳು ತೀವ್ರ ನಿಗಾ ವಿಭಾಗದಲ್ಲಿ ಇರ್ತವೆ. ಅದರಲ್ಲಿ ಇರುವ ಎಲ್ಲ ಮಕ್ಕಳು ಸಿಕ್ಕಿರ್ತವೆ, ಅದರಲ್ಲಿ ಒಂದು 5 ಮಕ್ಕಳು ಡೆಫಿನೆಟ್ಲಿ ಆಗಿ ಇನ್ಫೆಕ್ಷನ್ ಆಗಿರ್ತವೆ.
ಈಗ ನಾವು ಬೇಸಿಗೆ ಸಮ್ಮರ್ ಮಂತ್ ಅಲ್ಲಿರೋದ್ರಿಂದ ಈ ಉಷ್ಣತೆ ತೀವ್ರವಾಗಿ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ತಾಯಂದಿರು ತಮ್ಮ ಮಕ್ಕಳನ್ನ ಹೇಗೆ ಕಾಪಾಡಿಕೊಳ್ಬೇಕು ಮತ್ತು ಮಕ್ಕಳ ಆರೋಗ್ಯದಲ್ಲಿ ಆಗುವ ಬದಲಾವಣೆಗಳು ಯಾವ ರೀತಿ ಇರ್ತದೆ? ಒಂದು ಪ್ರಾಮುಖ್ಯತೆ ಇದೆ, ನಾವು ಹೇಳಿದ ಪ್ರಕಾರ ಮೊದಲಿಂದ ಎದೆ ಹಾಲು. ಈಗ ಉಷ್ಣತೆ ಜಾಸ್ತಿ ಆದಾಗ ನಮ್ಮ ದೇಹದ ನೀರಿನ ಅಂಶ ಕಡಿಮೆ ಆಗ್ತದೆ. ಅದೇ ರೀತಿ ಹುಟ್ಟಿದ ಮಕ್ಕಳಲ್ಲಿ ಸ್ವೆಟ್ಟಿಂಗ್ ಆಗುವುದಿಲ್ಲ. ಆದರೂ ಕೂಡ ಎಲ್ಲ ಹುಟ್ಟಿದ ಮಕ್ಕಳು 5-10% ವೆಯ್ಟ್ ಕಡಿಮೆ ಆಗಲೇಬೇಕಾಗ್ತದೆ. ಆ ವೆಯ್ಟ್ ಕಡಿಮೆ ಆದಾಗ ಬೇಕಾದ ರೀತಿಯಲ್ಲಿ ತಾಯಿ ಹಾಲು ಸಿಗದಾಗ ಮಗುವಿನ ದೇಹದಲ್ಲಿ ಡಿಹೈಡ್ರೇಷನ್ ಅಂತ ಹೇಳ್ತೇವೆ. ಡಿಹೈಡ್ರೇಷನ್ ಆದಾಗ ಮಗುವಿನ ಉಷ್ಣತೆ ಜಾಸ್ತಿ ಆಗ್ತದೆ. ಅದು ಬೇರೆಯವರಿಗೆ ಅದು ಜ್ವರ ಅಂತ ಅನಿಸಿದೆ, ಅದು ಜ್ವರ ಅಲ್ಲ, ಡಿಹೈಡ್ರೇಷನ್ ಫೀವರ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಮೊದಲಿನ ವಾರದಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿಕೊಳ್ಳುವಂಥ ತೊಂದರೆ. ಅದಕ್ಕೆ ನಾವು ಸ್ವಲ್ಪ ಎಕ್ಸ್ಟ್ರಾ ಹಾಲು ಕೊಟ್ಟರೆ ಅಥವಾ ತಾಯಿ ಹಾಲನ್ನು ಜಾಸ್ತಿ ಆಗುವಂತೆ ನೋಡಿದರೆ ಆ ಸಿಂಪಲ್ ಪ್ರಿವೆಂಟಿವ್ ಮೆಜರ್ಸಲ್ಲಿ ಅದನ್ನು ತಡೆಗಟ್ಟಬಹುದು. ಎರಡನೇದಾಗಿ, ಎಷ್ಟೋ ತಾಯಂದಿರು ಮನೆಯಲ್ಲಿ ಮಕ್ಕಳಿಗೆ ಬಾಟ್ಲಿಂದ ಹಾಲು ಕೊಡ್ತಿದ್ದಾರೆ. ಬಾಟ್ಲಿ ಅಂತ ಹೇಳುವಾಗ ಅದರಲ್ಲಿ ಪ್ಲಾಸ್ಟಿಕ್ ಇರ್ತದೆ, ರಬ್ಬರ್ ಇರ್ತದೆ, ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಅದರಿಂದ ಇನ್ಫೆಕ್ಷನ್ ಬರ್ತದೆ. ಅದಕ್ಕಾಗಿ ನಾವು ತಾಯಂದಿರು ಹೇಳ್ತೇವೆ, ಮಕ್ಕಳಿಗೆ ಬೇರೆ ಹಾಲು ಕೊಡ್ತಿದ್ರಿ, ನಿಮಗೆ ಹಾಲಿಲ್ಲ ಪರವಾಗಿಲ್ಲ ಕೊಡಿ, ಆದರೆ ಸ್ಟೀಲ್ ಲೋಟದಿಂದ ಕೊಡಿ, ಅಥವಾ ಒಳಲೆ ಅಂತ ಇರ್ತದೆ, ಒಳಲೆ ಅಂತ ಹೇಳ್ತೇವೆ, ಅಥವಾ ಪಲಡೆ ಅಂತ ಹೇಳ್ತೇವೆ, ಅದರಲ್ಲಿ ಕೊಡಿ. ಆದರೆ ಕೂಡ ಅದು ನಾನು ತುಂಬ ತಾಯಂದಿರು ಪಾಲಿಸೋದಿಲ್ಲ. ಆ ಬಾಟ್ಲಿಂದ ಹಾಲು ಕೊಡುವಾಗ ಮಕ್ಕಳಿಗೆ ವಾಂತಿ ಭೇದಿ ಆಗ್ತದೆ. ವಾಂತಿ ಭೇದಿ ಆದಾಗ ದೇಹದಲ್ಲಿರುವ ಆ ನೀರಿನ ಅಂಶ ಕಡಿಮೆ ಆಗ್ತದೆ, ಮಗು ಡಿಹೈಡ್ರೇಷನ್ಗೆ ಹೋಗ್ತದೆ. ಡಿಹೈಡ್ರೇಷನ್ಗೆ ಹೋದಾಗ ಎಕ್ಯೂಟ್ ರೀನಲ್ ಫೇಲ್ಯೂರ್ ಆಗ್ತದೆ. ಇದು ನಾವು ಸಾಮಾನ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ನೋಡುವಂತಹ ತೊಂದರೆ. ಮೂರನೇದು ನೀರಿನ ಅಂಶ, ನೀರು ಕೂಡ ಚೆನ್ನಾಗಿರೋದಿಲ್ಲ. ನಾವು ಕೆಲಸತಿ ಚೆನ್ನಾಗಿ ನೀರನ್ನು ಕಾಯಿಸಿ ಕುಡಿಬೇಕಾಗ್ತದೆ. ಎಲ್ಲೆಲ್ಲೋ ಸಿಕ್ಕಿದ ನೀರನ್ನು ಕುಡಿದ್ರೆ ಅದರಿಂದ ಹೆಪಟೈಟಿಸ್ ಬಿ ಬರ್ತದೆ, ಟೈಫಾಯ್ಡ್ ರೋಗ ಬರ್ತದೆ, ವಾಂತಿ ಭೇದಿ ಬರ್ತದೆ, ಕಾಲರಾ ಬರ್ತದೆ. ಇದೆಲ್ಲ ನಾವು ತಡೆಗಟ್ಟಬೇಕಾಗ್ತದೆ. ಮತ್ತು ಇದೆಲ್ಲ ರೋಗ ಜಾಸ್ತಿ ಕಾಣಿಸ್ಕೊಳ್ಳೋದು ಈ ಸಮ್ಮರ್ ಮಂತ್ಸಲ್ಲಿ. ಇದನ್ನು ತಡೆಗಟ್ಟಿಕೊಳ್ಳೋದು ನಮ್ಮ ಕರ್ತವ್ಯವಾಗಿದೆ. ವಿಶ್ವ ಆರೋಗ್ಯ ದಿನ ಇವತ್ತು, ಈ ದಿನದಂದು ಒಂದು ಸಂದೇಶ ಕೊಡೋದಾದರೆ ಏನು ಹೇಳಿ ಬಯಸ್ತೀರಾ? ಒಂದು ಸಂದೇಶ, ಪುನಃ ಸ್ವಚ್ಛತೆಯ ಬಗ್ಗೆ ಹೇಳ್ತೇವೆ. ಅವಶ್ಯಕತೆ ಇದೆ. ನಮ್ಮ ಪ್ರಧಾನಮಂತ್ರಿ ಹೇಳುವ ಪ್ರಕಾರ ಸ್ವಚ್ಛತೆ ನಮ್ಮ ಮನೆಯಲ್ಲಿ ಶುರು ಆಗ್ತದೆ. ನಮ್ಮ ಮನೆಯಲ್ಲಿ ಸ್ವಚ್ಛತೆ ಬಂದರೆ ಮಾತ್ರ ನಮ್ಮ ವಾತಾವರಣಕ್ಕೆ ಸ್ವಚ್ಛತೆ, ವಾತಾವರಣಕ್ಕೆ ಸ್ವಚ್ಛತೆ ಹೋದರೆ ನಮ್ಮ ದೇಶಕ್ಕೆ ಸ್ವಚ್ಛತೆ. ಎರಡನೇದಾಗಿ, ಮತ್ತೊಂದು ಇದ್ದದರಲ್ಲಿ ಪ್ಯೂರ್ ಅಂತ ಹೇಳಿದ್ರೆ ಪ್ರೆಸ್ ಮಿಲ್ಕ್ ಮಾತ್ರ, ಎದೆ ಹಾಲು ಮಾತ್ರ, ಅದನ್ನು ಉತ್ತೇಜನ ಮಾಡಿಸೋದು ನಮ್ಮ ಕರ್ತವ್ಯ. ಈ ಎರಡು ಮಾಡಿಸಿದ್ರೆ ನಾವು ನಮ್ಮ ರೋಗ ವಿಧಾನ, ಆ ರೋಗ ತಡೆಗಟ್ಟಲಿಕ್ಕೆ ನಾವು ತುಂಬ ಸಹಾಯ ಮಾಡಿದ ರೀತಿಯಲ್ಲಿ ಆಗ್ತದೆ. ಧನ್ಯವಾದಗಳು ಡಾಕ್ಟರ್ ಲೆಸ್ಲಿ ಲೂಯಿಸ್ ಅವರೇ. ವೀಕ್ಷಕರೇ, ಇದುವರೆಗೂ ನಾವು ಡಾಕ್ಟರ್ ಲೆಸ್ಲಿ ಲೂಯಿಸ್ ಅವರ ಮುಖಾಂತರವಾಗಿ ನವಜಾತ ಶಿಶುಗಳ ಆರೈಕೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಪಡೆದುಕೊಂಡೆವು. ಇದರೊಂದಿಗೆ ಈ ಸರಣಿಯ ಈ ಸಂವಾದ ಮುಕ್ತಾಯ ಆಗ್ತಾ ಇದೆ. ಮತ್ತೆ ಮುಂದಿನ ಸರಣಿಯ ಜೊತೆಗೆ ಭೇಟಿಯಾಗ್ತೀವಿ. ಧನ್ಯವಾದಗಳು.